ಶಪಥ ಏನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ? ಏ ಸೌಬಲರಾಜ ಶಕುನಿಯ ಆಶ್ವಾಸನೆಯನ್ನೇ ಅವಹೇಳನ ಮಾಡುತ್ತಿರುವ ಆ ನಮ್ಮ ಮರಳುಗಳೇ ಸಾಧ್ಯ. ಏನಿ ಬಗೆಯ ಕುಹಕ ಕಂಟಕ ಕರ್ಕಶಕೇಕೆ? ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಯುತ್ತಿರುವ ಪ್ರಚಂಡ ಮಾರ್ಗದ ಪ್ರಳಯ ತಾಂಡವ ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷಿಕತೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಏ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಭ ದುರ್ಯೋಧನ, ದುರ್ನೀತ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ ನನ್ನ ಗುಂಡಿಗೆ ನಡುಗುತ್ತಿರುವುದು, ನನ್ನ ಕೈ ಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ತಿನಕ್ಕೊಂದಿಡಿ ಅನ್ನ, ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಆ ನನ್ನ ಸಹೋದರರು ಅದೆಲ್ಲವನ್ನು ನನಗಿಟ್ಟು ಉಪವಾಸ ಮಾಡಿ ಮಾಡಿ ಒಬ್ಬೊಬ್ಬರಾಗಿ ಹತರಾದರು. ಸುಯೋಧನ, ಒಬ್ಬೊಬ್ಬರೇ ಹತರಾದರು. ಆ ದಾರುಣ ದೃಶ್ಯವು ನನ್ನ ಸ್ಮೃತಿ ಪಡೆದ ಕ್ಷಣವೇ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕೃಶನಾಗಿದ್ದೇನೆ. ನನ್ನೀ ದೇಹವನ್ನು ಅಣುವಣುವಾಗಿ ತುಂಡರಿಸಿದಳು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ. ದುರ್ಯೋಧನ, ಈಗ ನನ್ನ ಮನಸ್ಸಿನಲ್ಲಿ ಉಕ್ಕುತ್ತಿರ ಜ್ವಾಲೆ ದಗದಗ ದಗದಗ ನೆಚ್ಚಿದ ದೇಶ ಜ್ವಾಲೆ ಗವಿಸುತ್ತಿರುವುದು ಲೋಕ ಕೆರಾಳೆ. ದಗದಗ ನೆಚ್ಚಿದ ದೇಶ ಜ್ವಾಲೆ ಗವಿಸುತ್ತಿರುವುದು ಲೋಕ ಕೆರ. ಅರಳಿದ ದಾಹು ಎಲ್ಲೆಲ್ಲೋ, ಅರಳಿದ ದಾಹು ಎಲ್ಲೆಲ್ಲೋ ಉಳಿಯುವರೆಂದು ಗುರು ವಂಶದರು. ಏ ದುರ್ಯೋಧನ, ಅರಳಿದ ದಾಹು ಎಲ್ಲೆಲ್ಲೋ ಉಳಿಯುವರೆಂದು ಗುರು ವಂಶದರು. ದಗದಗ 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 ನೆಚ್ಚಿದ ದೇಶ ಜ್ವಾಲೆ ಗೈಸುತ್ತಿರುವುದು ಲೋಕ ಕೆರಾಳ. ಸೋಲಿಸಿ ನಮ್ಮನು ಗುರುಪತಿ ತಂದನು, ಹಸ್ತಿನವತಿಯ ಸೆರೆಮನೆಯಲ್ಲಿಟ್ಟನು. ಸೋಲಿಸಿ ನಮ್ಮನು ಗುರುಪತಿ ತಂದನು, ಹಸ್ತಿನವತಿಯ ಸೆರೆಮನೆಯಲ್ಲಿ. ಅಣ್ಣ ತಮ್ಮಂದಿರು ನೂರ್ವರು ನಾವು, ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿದ್ದ ಆ ಸೆರೆಮನೆ ಸಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿದ್ದ ಆ ಸೆರೆಮನೆ ಸಾವು. ದಗದಗ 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 ನೆಚ್ಚಿದ ದೇಶ ಜ್ವಾಲೆ ಗೈಸುತ್ತಿರುವುದು ಲೋಕ ಕೆರಾಳ. ದುರ್ಯೋಧನ,
ಈಗ ತೀರಿಸನು ಜರ ಸಾಲವು ಎಮ್ಮರವಾಗಿದ್ದ ಎಣ್ಣೆಯ ಸೇಡು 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 ಎಮ್ಮರವಾಗಿದ್ದ ಎಣ್ಣೆಯ ಸೇಡು ಸ್ಮಶಾನವೆನುಬುದು ಕೌರವ ನಾಡು ದಗದಗ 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 ನೆಚ್ಚಿದ ದೇಶ ಜ್ವಾಲೆ ಗೈಸುತ್ತಿರುವುದು ಲೋಕಕರ ದಗದಗ ದಗದಗ ದಗ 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 ದುರ್ಯೋಧನ ದುಷ್ಟ ದುರ್ವಿಧಿ ಅಟ್ಟಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನಂತೆಯೇ 99 ಮಂದಿ ಸೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರಾಜರಿಂದ ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಯಿತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪರವಾಯಿತು. ಆದರೂ ಚಿಂತೆ ಇಲ್ಲ, ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ಮೋಸಗಾರರನ್ನು ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ನಾಡ ನುಡಿಯಂತೆ ಅಡಿಗಡಿಗೂ ನಿನ್ನ ಆಟದಾರಿ ಗೆಳೆದು ಹಸ್ತಿನವತಿಯ ರಕ್ತಸಿಂಹಾಸನವನ್ನು ರಕ್ತದ ಕೋಡೆಯಲ್ಲೇ ಮುಳುಗಿಸಿದ ರಕ್ತದ ಕೋಡೆಯಲ್ಲೇ ಅಣ್ಣ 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 ಹಳಬೇಡಿರೋ ನನ್ನ ಅತ್ತ ಭಾಗ್ಯ ಸಹೋದರರೇ, ಹಳಬೇಡಿರೋ. ದುರ್ಯೋಧನನ 99 ಮಂದಿ ಸಹೋದರ ಭಿನ್ನ ಮುಂಡಗಳಿಂದ ನಿಮಗೆ ನಿರಂಜನವನ್ನು ಮಾಡಿಸನು. ದುರ್ಯೋಧನ ನರಕದ ಭಯಂಕರ ಹಿಂಸೆಗಿಂತಲೂ ಶಕುನಿಯಿಂದ ನಿನಗಾಗುವ ಹಿಂಸೆ ಅದೇ ಭಯಾನಕ. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡಲಂತೆ ಮಾಡಿ ನರಕದ ಮಾರ್ಗವನ್ನೇ ಹೇಳಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ ಶಕುನಿ. ನಿನಗಲ್ಲವಯ್ಯ, ಆ ಪರಮ ವೈರಿಗಳಾದ ಪಾಂಡವರಿಗೆ ಅನ್ನಷ್ಟರಲ್ಲಿ ನಿನ್ನ ಆಗಮನವಾಯಿತು. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ? ಚಿಂತೆಗೆ ಕುರ್ರಾಜ, ಜೇದ್ರಥ ವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಧಾನವನ್ನು ತಂದನಲ್ಲವೇ? ಆ ದೂತನ ವಿಚಾರ ಹೇ ದಾತನಿಗೇಕೆ ಮಾವ? ಹೇ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋಳುಬಳಗಳಿಂದ ಸಮಸ್ತ ಸೈನ್ಯವನ್ನೇ ಹೆದರಿಸಬೇಕು. ಆದರೆ ಜ್ಞಾತಿಹಿಂಸೆ ಸ್ವಹಿತ ಕಲಹ ಇದು ಉಚಿತವಾದ ಕಾರ್ಯವೇ ಮಾವ. ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಮಾವ, ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತನ್ನು ಅಲ್ಲಿಯೇ ನಿರಾಕರಿಸಿಬಿಟ್ಟೆ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪರಿಗಾಲ ಬಿಡಿಸು ಯೋಧನ.
ಅಗ್ರಜ ಸಹೋದರ ಅಣ್ಣ ನಾನು ನೋಡಿ ಬನ್ನಿ ಕೃಷ್ಣ ಗೈದ ಕಾರ್ಯ ಕಾರ್ಯವ ಅಣ್ಣ ನಾನು ನೋಡಿ ಬನ್ನಿ ಕೃಷ್ಣ ಗೈದ ಕಾರ್ಯವ ಕಳ್ಳ ಗೈದ ಪರಿಯ ಎಲ್ಲವ ನೋಡಲು ಅಗ್ರಜ ಕಳ್ಳ ಗೈದ ಪರಿಯ ಎಲ್ಲವ ನೋಡಲು ಇಲ್ಲದೆಂದು ಮನವ ತಣ್ಣೀರಿಸುವುದಣ್ಣ ಇಲ್ಲದೆಂದು ಮನವ ತಣ್ಣೀರಿಸುವುದಣ್ಣ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯವ ಅಗ್ರಜ ಸಹೋದರ ಅಗ್ರಜ ಕೃಷ್ಣನು ಅಸ್ತ್ರಾವತಿಗೆ ಬಂದಿರುವನಂತೆ ನಾಳಿನ ಪ್ರಾಂತ ಕಾಲು ರಾಜ್ಯ ಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತಣ್ಣ ಏನು ಸಹೋದರ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೆ ಹಸ್ತಿನಾವತಿಯು ಪಾವನವಾಯಿತು ಸಹೋದರ ನಡೆ ಅತಿಥಿ ಸತ್ಕಾರವನ್ನು ಸಿದ್ಧಪಡಿಸು ಯಾರಿಗೆ ಅಗ್ರಜ ಅತಿಗೆ ಸತ್ಕಾರ ಅಗ್ರಜ ನಿಂತಕ್ಕೆ ಎದುರು ನಂತನನ ಅಗ್ರಜ ನಿಂತಕ್ಕೆ ಎದುರು ನಂತನನ ದರಿದ್ರಾಂತ ಗೆಳೆಯ ವಿದುರನಂ ಸಂಧಿಸಲ್ ಆಗಿಪ್ಪನೆ ಸೈಸಲಾರ ಸಂಗಳವನು ನನಗೆ ಅಗ್ರಜ ಅಗ್ರಜ ಸಹೋದರ ಆದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ಸ್ವೀಕರಿಸುವಂತಿಲ್ಲ ಆಗಲೇ ರಾಜ್ಯ ಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿದ್ದು ಎಷ್ಟೊಂದು ಅವ ಹೇಳದ ಅಗ್ರಜ ಇದು ಅವಹೇಳನವಲ್ಲ ಪ್ರಿಯ ಸಹೋದರ ಮತ್ತೆ ಹೇದುಪತಿಯು ಭಕ್ತರ ಪರೋಧೀನನು ಇರಬಹುದು ವಿದುರನಂತಹ ಭಕ್ತರು ಮತ್ಯಾರಿರುವರು ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು ಚಿಂತಿಸಬೇಡ ನಡೆ ಸಹೋದರ ಆದರೆ ರಾಯಭಾರಿಯಾಗಿ ಬಂದಿರೋದು ರಾಜ್ಯ ಮರ್ಯಾದೆಯನ್ನು ಧಿಕ್ಕರಿಸುವುದು ಅಪಮಾನಕರ ಅಗ್ರಜ ದುರಾತ್ಮರಾದ ದ್ರೋಹಿಗಳ ಅನಾಹುತ ಎಷ್ಟಣ ಅಗ್ರಜ ದುರಾತ್ಮರಾದ ದ್ರೋಹಿಗಳ ಅನಾಹುತ ಎಷ್ಟಣ ಅಗ್ರಜ ಒಂದರನ್ನು ಛೇದಿಸಿ ಕಣಗೈಸಿ ಬರುವನ ಅಗ್ರಜ ಒಂದರನ್ನು ಛೇದಿಸಿ ಕಣಗೈಸಿ ಬರುವನ ಮುನವು ನೆರನಾದ ಮರನ್ನು ಶಿರಾವತನವು ಬರುವನ ಮುನವು ನೆರನಾದ ಮರನ್ನು ಶಿರಾವತನವು ಬರುವನ ಸಹೋದರ ಕೃಷ್ಣನಿಗೆ ಸತ್ಕರವಂತೆ ಸತ್ಕರ ನನಗೆ ಒಪ್ಪಲಾರದ ಸಹೋದರ ಅಪ್ಪ ಅಭಿಮಾನಿಯಾದ ಈ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಧ್ಯವೆನಿಸುವುದು. ನೋಡಿದೆಯ ಮಾವ, ಈ ನನ್ನ ತಮ್ಮನ ಕ್ರೋಧಾಗ್ನಿ ಜ್ವಾಲೆಯ ಸ್ವರೂಪವನ್ನ ಮಾಜಗಜಗಳೆಷ್ಟಿದ್ದರೂ ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದು. ಅದು ಹಾಗಿರಲಿ,
ಕೃಷ್ಣನು ಸಂಧಾನಕ್ಕೆ ಬಂದಿರುವನಂತೆ. ಮಾವ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದನಲ್ಲ ಕೋರೇಶ್ವರ. ಆ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ದಾಸಿಪುತ್ರನ ಮುರುಕು ಜೋಪಡೆಲ್ಲ ಆಶ್ರಯಿಸಿದ್ದೇನೆ. ಪ್ರಾರಂಭದಲ್ಲೇ ಸಹಿಸಕಲಾದ ಅಪಮಾನ, ಭಕ್ತಿ ವೈರಾಗ್ಯ ನೆಪದಿಂದ ವಂಚಿತನಾಗಿ ನೀನೇ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ ಮಾವ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮಲ ಮಾಡಲೆಂದೇ ಆತನು ಅವತರಿಸನು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರು ಅವರನ್ನೇ ಧ್ವಂಸ ಮಾಡುವನು. ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆ ಅಂಥ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರೆಲ್ಲರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರಳು ಮುಳ್ಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ತಾನು ರಾಜಲಕ್ಷ್ಮಿಯನ್ನು ವಶಪಡಿಸಿಕೊಂಡನು. ಇಂಥವನೇ ಮಣ್ಣನೇ ಕೌರವೇಶ್ವರ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಹೇಗೆ ಕಳಿಸಿದೆ ಮಾವ? ಆ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಸಂಧಿಯಾಚನೆ ಮಾಡುವುದು ಈ ಛಲದಂಕಮಲ್ಲ, ಕೌರವೇಶ್ವರನಿಗೆ ಉಚಿತವಾದ ಕಾರ್ಯವೇ ಮಾವ. ಅದಕ್ಕೊಂದು ಉದ್ದೇಶವಿತ್ತು. ಏನದು ಮಾವ ಆ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಅಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ಮತವಾದ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣ, ನೀನು ನನಗೆ ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಯ್ತು. ಆದರೆ ಆ ಅರ್ಜುನನು ಆ ಸಂಕಟದಿಂದ ಪಾರು ಮಾಡಿದನಯ್ಯ. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಭಾವ ಪಾಪ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಇದು ಯಾವ ಸಂಕಟ? ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಅವನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಆಶಯವನ್ನು ಕೊಟ್ಟಿದ್ದೇ ಆದರೆ ನನ್ನ ವಿನಾಶಕ್ಕೆ ವಯ್ಯ. ಪಗಡೆಯಾಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೀಲಾದ್ದಕ್ಕೂ ನಷ್ಟವಾಯಿತು. ಪುನಃ ಅವರನ್ನು ಒಂದೊಂದರೇನು ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿ ಇಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದಾರೆ. ರಣಕ್ಷೇತ್ರದಲ್ಲಿ ಸೆಣಿಸಿ ಜಯಲಕ್ಷ್ಮಿಯನ್ನು ಕೈಲಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿಗೆ ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಸೌಬಲರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆ ಇಡುವಷ್ಟು ಜಾಗವು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಯತ್ನಿತವಾಗಲೇಬೇಕು. ಈ ವಿಚಾರದಲ್ಲಿ ನಿನ್ನ ಸಲಹೆ ಇರುವುದೇ ಸುಯೋಧನ? ಏನದು ಮಾವ ಆ ನಿನ್ನ ಸಲಹೆ? ಸಮಯ ಬಂದಾಗ ತಿಳಿಸುವೇನು ಸುಯೋಧನ. ಆಗಲಿ ಮಾವ, ನಿನ್ನ ಸಲಹೆ ಹೊರತು ಹೋಗಿ ಕೌರವೇಶ್ವರನು ಯಾವ ಕಾರ್ಯವೂ ಮಾಡುವುದಿಲ್ಲ. ಎಂತಿದ್ದರು ಹೇಗಿದ್ದರು ಈ ಛಲದಂಕಮಲ್ಲ, ಚಕ್ರವರ್ತಿ ದುರ್ಯೋಧನನ ಛಲವಿದೆಯಲ್ಲ ಮಾವ, ಅದು ಕಗ್ಗಲ್ಲಿನಂತೆ ಅಚಲ, ಕಗ್ಗಲ್ಲಿನಂತೆ ಅಚಲ, ಕಗ್ಗಲ್ಲಿನಂತೆ ಅಚಲ. ಏ ನಮ್ಮ ಸುಯೋಧನ ಛಲವಿದೆಯಲ್ಲ, ಅದು ಕಗ್ಗಲ್ಲಿನಂತೆ ಅಚಲ, ಕಗ್ಗಲ್ಲಿನಂತೆ ಅಚಲ. ನಡೆ ನಡೆ ಕುರುಕುಲ ಧರಣ ಕಲಿ, ನಡೆ. ನೀನಾಗುವೆ ರಣರಂಗದಲ್ಲಿ ನಾರಾಬಲೆ. ಬೋರ್ಗರವೈ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನೆಬ್ಬಿಸಿ ದೇಶಾಗ್ನಿಯೇ ಮಿಂಚುವಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಯುಳುಗಳೇ ದರೆಯನ್ನು ಬಿರಿಯಂತೆ ಮಾಡಿ ಏನಿನ ಕುರು ಸಾಮ್ರಾಜ್ಯವು ದೇಶ
ಶಕುನಿಯ ಕುತ್ರಿದ ಮಳೆಗೆ ಸಿಕ್ಕಿ ಕಚ್ಚಿ ಹೋಗಲಿ. ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯ ಮರುಳೇ? ಶೋ ಎಂದರೆ ಶಸ್ತ್ರಾಸ್ತ್ರಗಳಿಲ್ಲದೆ, ಕು ಎಂದರೆ ಕುರು ವಂಶವನ್ನೇ, ನೀ ಎಂದರೆ ನಿನ್ನವರನ್ನು ನಿನ್ನಿಂದಲೇ ನಿನ್ನ ನಿರ್ಣಯ. ಅದೇ ಅಲ್ಲವೇ ಶಕುನಿಯ ಅನ್ವರ್ಥ ನಾಮ? ದುರ್ಯೋಧನ ಎಂದಿಗೆ ನಿನ್ನ ಸತು ಭಾನುಮತಿಯು ಮಂಡೆಗೆದರೆ ಮುಂಡೆಯಾಗಿ ಪತಿದೇವ ಪತಿದೇವ ಎಂದು ನಿನ್ನ ಮೃತದೇಹದ ಮೇಲೆ ಬಿದ್ದು ಹೊರಳಾಡುವಳು. ಅಂದೇ ಅಲ್ಲವೇ ಶಕುನಿಗೆ ಆನಂದ, ಪರಮಾನಂದ. ಟಾನ್ ಟಾನ್ ಟಾನ್. ಒಳಗೆ ನೀರು ಹೋಗುತ್ತೆ ತಡೀರಿ.
ಪರಮಾತ್ಮ. ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿದೆ. ಎಂದಿಗೆ ಪರಮ ಭಕ್ತನು ನನ್ನ ತಲೆಯ ಮೇಲೆ ಅಭಯಹಸ್ತವನ್ನು ಇಡುವನೋ, ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನು ಆಚರಿಸುತ್ತಿರುವರೋ ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಸಭೆಗೆ ಹೋಗುತ್ತಿರುವಾಗ ಈ ದೀನರಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಅಲ್ಪ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಉದ್ಧರಿಸಿಕೊಳ್ಳುವನು. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಬಾರಯ್ಯ ಮುರಾರಿ ಭಕ್ತನ ಮರಹಾಲಿಗೆ ಚೌರಿ ಮರಕ್ಕೆ ಬಾರಯ್ಯ. ರುಕ್ಮಿಣಿ ಲೋಲ ವಾಲಿಕ ಮಾರ ವಾರಿಜಮಾನ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಪಂಡಿತ ರಘುಗೆ ನಿನ್ನಯ ಲೀಲಾ ಪಂಡಿತ ರಾಘುಗೆ ನಿನ್ನಯ ಲೀಲಾ ನೀರಜಾಲೋಚನ ದರುಶನವಾತಾರ ನೀರಜಾಲೋಚನ ದರುಶನವಾತಾರ ವರ ಕೇಳಿ ನೀ ಮಾರಯ್ಯ ಮುರಾರಿ ಭಕ್ತನ ಮರಹಾಲಿಗೆ ಗೌರಿ ಮರ ಕೇಳಿ ಬಾರಯ್ಯ ಮರ ಕೇಳಿ ಬಾರಯ್ಯ ಎನ್ನ ಮರ ಕೇಳಿ ಬಾರಯ್ಯ. ನನ್ನ ಬರೆಯನ್ನು ಆಲಿಸಿ ಇಂದಿಗೆ ದರ್ಶನವನ್ನು ನೀಡಿದೆಯ ಪರಮಾತ್ಮ. ನಿಮ್ಮ ಪಾದದ ಧೂಳಿನಿಂದ ಈ ನನ್ನ ಕುಟೀರವು ಪಾವನವಾಯಿತು ಪರಮಾತ್ಮ, ಪಾವನವಾಯಿತು. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥನಂ ಪೋಲ್ವ, ಶತವಂದನವಯ್ಯ ಶತಪತ್ರ ಧರನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಓ ಹೃದಯರಸ ಕೃಷ್ಣ, ಮುಕ್ಕೋಟಿ ವಂದನವಯ್ಯ ಮುಕುಂದ ವರದ ಗೋವಿಂದ ಅಚ್ಯುತ ನಮೋ ನಮೋ ನಮಃ.
ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಹಂತ ನಾರ ಮರದಿ ಹರಿಸಿದೆಯ ಹಂತ ನಾರ ಮರದಿ ಬೆಳಗಿದೆಯ ಮನ ಮಂದಿರದಿ ಪಾಲ ಕಡಲೊಳ್ಳೋ ಲೀಲೆಯಿಂದ ನಿಂತ ಲೋಲಲೋಚನನೆ ಮಂದೆಯ ಕೊಡುತ್ತಿರಗಾದಯಿ ಜಡವ ನಡೆದು ಹರಿಯೇ ಪರಮಾತ್ಮ ಕೊಡುತ್ತಿರಗಾದಯಿ ಜಡವು ನಡೆದು ಹರಿಯೇ ಭವ್ಯವೃದ್ಧಿಯ ಮಾಡಿದೆಯ ಪರಳ ಮನ ಕೇಳಿ ಸುರುಳ ಇರಣ್ಣನ ತರಳನು ಬರಲನು ಕಲಿಸಿದೆಯ ಪರಳ ಮನ ಕೇಳಿ ಸುರುಳ ಇರಣ್ಣನ ತರಳನು ಬರಲನು ಕಲಿಸಿದೆಯ ಮರ್ಯತ ಕೇಳಿ ಹರಿಯತ ಬಂದು ಮಕರಿಯ ತಲೆದು ಬಿಡಿಸಿದೆಯ ಮಕರಿಯ ತಲೆದು ಬಿಡಿಸಿದೆಯ ತನಿಗುಣ ವಂದನೆಯಿಂದ ಭಾಗ್ಯವಂತನೆಗುಣ ವಂದನೆಯಿಂದ ಶರಣವರು ಕಮಲರಿಗೆ ಬಯಸಿದ ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ ಪರಮಾತ್ಮ ವಿದುರ, ನಿನ್ನ ಕೊಂಡಾಟವಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುನು. ಏನಾದರೂ ಹಾರವನ್ನು ಕೊಡು. ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಪರಮಾತ್ಮ ನೀನು ಸಕಲ ಭೂಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಈ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ನಿಮಗೆ ನನ್ನಲ್ಲಿ ನಿನಗೆ ಕೊಡಲು ಏನಿದೆ ಸ್ವಾಮಿ? ವಿದುರ, ನಾನು ಕಾರ್ಯಾರ್ಥವಾಗಿ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ಇಲ್ಲಿವರೆಗೂ ಸೆಳೆತಂದಿರುವುದು. ನೀನೇನು ಸಾಮಾನ್ಯನೇ? ವಿದುರ,
ರಾಜೇಂದ್ರವೋ ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸಿರುವ ನಿನ್ನ ಭಕ್ತಿಯನ್ನು ನಾನು ಎರೆಯನಿ. ಅದರಲ್ಲಿ ನನಗೆ ಬಹಳ ಹಸಿವಾಗುತ್ತಿರುವುದು, ಏನಾದರೂ ಆಹಾರವನ್ನು ಕೊಡು. ಪರಮಾತ್ಮ, ಗೋಮಾತೆಯ ಕ್ಷೀರವಲ್ಲದೆ ನನ್ನಲ್ಲಿ ಮತ್ತೇನಿರುವುದು ಪರಮಾತ್ಮ? ವಿದುರ, ಕ್ಷೀರವೇ ಕ್ಷೀರ, ನನಗೆ ಅತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಜಲನು ಬಹು ಭಕ್ತಿಯಿಂದ ತಂದಿದ್ದ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿರುವುದು. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಬಹು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿದ್ದ ಹಣ್ಣಿನ ರುಚಿ ಈಗಲೂ ಸವಿದಂತಿರುವುದು. ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದ ಅದನ್ನೇ ಕೊಡು. ಪರಮಾತ್ಮ, ಏನೆಂದು ಹೇಳಲಿ? ವಿದುರ, ಏಕೆ ತವಕ ಪಡ್ತಿರುವೆ? ಪರಮಾತ್ಮ, ಏನೆಂದು ಹೇಳಲಿ? ಈಗ ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಸ್ವೀಕರಿಸಿದೆನು. ವಿದುರ, ಅದರ ತಳಭಾಗದಲ್ಲಿ ಏನಾದರೂ ಶೇಷ ಉಳಿದಿರಬೇಕಲ್ಲವೇ? ಅದನ್ನೇ ಕೊಡು. ಪರಮಾತ್ಮ, ಸ್ವೀಕರಿಸಿ ಪರಮಾತ್ಮ. ವಿದುರ, ನೋಡಿದೆ ವಿದುರ, ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆ. ಇಲ್ಲ, ಎಂತ ಸುಳ್ಳುಗಾರನೆಯ ನೀನು. ಪರಮಾತ್ಮ, ವಿದುರ, ಆ ಸ್ವಲ್ಪ ಕ್ಷೀರದಿಂದ ತಮ್ಮ ನಾಲಿಗೆಯೂ ಸಹ ನೆನೆಯುವುದಿಲ್ಲ ಪರಮಾತ್ಮ. ಏಕೆ ನೆನೆಯುವುದಿಲ್ಲ? ನೋಡ್ತಾ ಇರು ವಿದುರ. ವಿದುರ, ಪರಮಾತ್ಮ, ವಿದುರ, ಮನದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ಇಲ್ಲವೆಂದು ಹೇಳುತ್ತಿರುವೆಯಲ್ಲಯ್ಯ, ಅದು ಅಲ್ಲಿ ನೋಡು. ಧನ್ಯನಾದರು ಪರಮಾತ್ಮ, ಧನ್ಯನಾದರು. ಕ್ಷೀರಸಾಗರನಾದ ಶ್ರೀಕರ್ಷನಾದ ನೀನು ನನ್ನನ್ನು ಕೃತಜ್ಞನನ್ನಾಗಿ ಮಾಡಿದೆ ಪರಮಾತ್ಮ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು ಪರಮಾತ್ಮ, ಧನ್ಯರು. ವಿದುರ, ನಾನೀಗ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಪರಮಾತ್ಮ, ಆ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕ ನಮ್ಮ ವಿರುದ್ಧಿಗೆ ಪಾತ್ರರಾಗಿರುವೆ. ಪರಮಾತ್ಮ, ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಆ ಪಾಂಡವರಿಗೆ ಸಹಾಯವನ್ನು ಮಾಡಲೇಬೇಕು ಪರಮಾತ್ಮ. ವಿದುರ, ಬಿಡಲಾರಿ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ತಲೆ ಬಡಿಯಲಿ. ಬಿಡಲಾರಿ ಕೇಳು ವಿದುರ, ಹೃದಯ ಸುತರು ಧರ್ಮದೊಳಿಯಲು. ಹೃದಯ ಸುತರು ಧರ್ಮದೊಳಿಯಲು ಅತಿವೆತೆಯಿದ್ದರು ಗುರುನಂದನರು. ಅತಿವೆತೆಯಿದ್ದರು ಗುರುನಂದನರು. ಸತ್ಯವಂತರಿಗೆ ದಿನವಂತರಿಗೆ ಸತ್ಯವಂತರಿಗೆ ದಿನವಲ್ಲವೇ ಪುನೀತ ಮನುಷ್ಯರಿಗೆ ಶುಭವಾಗುವುದು. ಪುನೀತ ಮನುಷ್ಯರಿಗೆ ಶುಭವಾಗುವುದು. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರ ತಲೆ ಬಡಿಯಲಿ. ಬಿಡಲಾರೆ ಕೇಳು ವಿದುರ. ಎಂದು ಬಲಗೈವನ್ನವೇ ಗುರುಕುಲವನ್ನು ಎಂದು ಬಲಗೈವನ್ನವೇ ಗುರುಕುಲವನ್ನು
ಸಂಪೂರ್ಣ ಜನಗಣತಿಗೆ ಉಳಿಯುವರೇ ಕೌರವರು ಉಳಿಯುವರೇ ಕೌರವರು ಮದೋತ್ತರಾದ ಮದನಗೈದ ನಮ್ಮ ಜಯವಿರಬಲೆ ಕೇಳು ಕಾರಣವ ಹದಗೆಡಿಸುವರನು ಸಾಗೆ ಬಡಿಯಲಿ ಕೇಳು ಇದರ ನಾನೀಗ ನನ್ನ ತಾಯಿಯಾದ ಕುಂತಿದೇವಿ ನಾನೀಗ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಹೋಗಿ ಅತಿ ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವನು. ನೀನು ಸಹ ಅಲ್ಲಿಗೆ ಬಾ, ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನು ಸಹ ನೋಡುವಂತೆ. ಪರಮಾತ್ಮ, ತಮ್ಮ ಅಪ್ಪಣೆಂತಾಗಲಿ, ನಡೆಯಲು ಹೋಗೋಣ. ಜಗದ ಇವನದಾತನು ನೀನೇ, ನಾಡಿಸಿ ಕೊಲಿಸಿ ಅಯ್ಯನಲಿಸಿ, ನಾಡಿಸಿ ಕೊಲಿಸಿ ಅಯ್ಯನಲಿಸಿ, ಮನ ಅರಿಯುವ ಮೋಹನ ದೇವ ಜಗದ. ಮಗೋಚಾರದೆ ಮಲಪಕರಿಸುನ ಮಗೋಚಾರದೆ ಮಲಪಕರಿಸುನ ಪಲ್ಲವರಿಸುನ ಜಗದ ಜೀವನದಿ ಪಲ್ಲವರಿ